ಸ್ವಾಮಿ ದೇವ ದೇವಿ ಆಗಿರುವಿರಿ ಸ್ವಾಮಿ. ಆಹಾ, ಸ್ವಾಮಿ ಪ್ರಾಣೇಶ್ವರ, ಮಹಾಲಕ್ಷ್ಮಿ ಸ್ವಾಮಿ ನಿನ್ನ ಅದ್ಭುತವಾದ ಗಾನ ಸುದೆಯನ್ನು ಕೇಳುತ್ತಾ ಕೇಳುತ್ತಾ ಹಾಗೆ ಸುಖ ನಿದ್ರೆಗೆ ಜಾರಿ ಹೋದೆನು. ಈ ನಿನ್ನ ಕೋಮಲವಾದ ಕರಗಳ ಭಕ್ತಿ ಭಾವ ತುಂಬಿದ ಸ್ಪರ್ಶದಿಂದ ನನ್ನ ಮೈಮನಸ್ಸು ರೋಮಾಂಚನಗೊಂಡು ಎಚ್ಚರಗೊಂಡೆನು ದೇವಿ. ಎಷ್ಟೇ ಆದರೂ ಈ ಶ್ರೀಹರಿಯ ವಕ್ಷಸ್ಥಳದಲ್ಲಿ ವಾಸ ಮಾಡುವ ಮಹಾಲಕ್ಷ್ಮಿಯಲ್ಲವೇ ನೀನು? ಭಾಪ್ರೇಮವಲ್ಲಿ ಶ್ರೀವತ್ಸಲೆ ಭಾರ್ಗವಿ, ನನ್ನ ಚೆಲುವಿನ ತಾರೆ. ಚೆಲುವಿನ ತಾರೆ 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 ಒಲವಿನ ಧಾರೆ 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 ಬಾಮಿ ಬಾರೆ ಪಗಲಿರಲಾರೆ.
ಪ್ರಾಣವು ನೀನೇ. ನನ್ನೀ ಪ್ರಾಣದ ಪ್ರಾಣವು ನೀನೇ. ಕಾಣದೆ ನಿನ್ನ ನಾನಿರಲಾರೆ. ಚೆಲುವಿನ ತಾರೆ ಒಲವಿನ ಧಾರೆ ಬಾಗಿಲೆ ಬಾರೆ ಹಗಲಿರಲಾರೆ. ನೆನೆಯುತ್ತ ನಿನ್ನ ಕರೆಯುವ ಮುನ್ನ ದರ್ಶನಕ್ಕೆಂದೇ ಧಾವಿಸಿ ಬಂದೆ. ನೆನೆಯುತ್ತ ನಿನ್ನ ಕರೆಯುವ ಮುನ್ನ ದರ್ಶನಕ್ಕೆಂದೇ ಧಾವಿಸಿ ಬಂದೆ. ನಿನ್ನಲ್ಲೇ ನಾನು ಒಂದಾಗಿರಲು ನಿನ್ನಲ್ಲೇ ನಾನು ಒಂದಾಗಿರಲು ಪ್ರೇಮದ ಕಾಣಿಕೆ ನನಗಿನ್ನೇಕೆ. ಬಾವಿಲೆ ಬಾರೆ ಹಗಲಿರಲಾರೆ. ಚೆಲುವಿನ ತಾರೆ ಒಲವಿನ ಧಾರೆ ಬಾವಿಲೆ ಬಾರೆ ಹಗಲಿರಲಾರೆ. ಪ್ರೇಮದ ಸುಮದ ಸೌರಭವಾದೆ. ಪ್ರಣಯದ ಪಯಣಕ್ಕೆ ನೀ ಜೊತೆಯಾದೆ. ಮಹಾಲಕ್ಷ್ಮಿ. ಪ್ರೇಮದ ಸುಮದ ಸೌರಭವಾದೆ. ಪ್ರಣಯದ ಪಯಣಕ್ಕೆ ನೀ ಜೊತೆಯಾದೆ. ನಿನ್ನನು ರಾಗದ ಉಯ್ಯಾಲೆಯಲಿ ನಿನ್ನನು ರಾಗದ ಉಯ್ಯಾಲೆಯಲಿ ಹಾಡುತ್ತ ಹೋಗುವ ಭಾಗ್ಯವ ತಂದೆ. ಕಾಣದೆ ನಿನ್ನ ನಾನಿರಲಾರೆ. ಚೆಲುವಿನ ತಾರೆ ಒಲವಿನ ಧಾರೆ ಬಾಗಿಲೆ ಬಾರೆ ಹಗಲಿರಲಾರೆ. ಕನಸಲು ನೀನೆ ಮನಸಲು ನೀನೆ. ಕನಸಲು ನೀನೆ ಮನಸಲು ನೀನೆ. ನನ್ನೀ ಪ್ರಾಣದ ಪ್ರಾಣವು ನೀನೆ. ನನ್ನೀ ಪ್ರಾಣದ ಪ್ರಾಣವು ನೀನೆ. ಕಾಣದೆ ನಿನ್ನ ನಾನಿರಲಾರೆ. ಚೆಲುವಿನ ತಾರೆ ಒಲವಿನ ಧಾರೆ ಬಾವಿಲೆ ಬಾರೆ ಹಗಲಿರಲಾರೆ ಹಗಲಿರಲಾರೆ ಹಗಲಿರಲಾರೆ. ದೇವಿ, ಸ್ವಾಮಿ, ಈ ನಿನ್ನ ಅದ್ಭುತವಾದ ಸೌಂದರ್ಯವನ್ನು ಹಾಗೂ ಆ ನಿನ್ನ ಮನಮೋಹಕವಾದ ಗಾನಸುದಿಯನ್ನು ನೋಡಿದ ನನಗೆ ನಿನ್ನ ಚಾತುರ್ಯವನ್ನು ನೋಡುವ ಆಸೆ ಆಗುತ್ತಿದೆ ದೇವಿ. ಹೌದೇ ಸ್ವಾಮಿ? ಬಾ ಶ್ರೀವತ್ಸಲೆ, ನನ್ನೊಂದಿಗೆ ಪಗಡೆಯಾಡಿ ಆ ಪಗಡೆಯಾಟದಲ್ಲಿ ನೀನು ನನ್ನನ್ನು ಸೋಲಿಸಿ ನಿನ್ನ ಚಾತುರ್ಯವನ್ನು ತೋರಿಸುವೆಯಾ? ದೇವ, ಆ ನಾನು ಪಗಡೆ ಆಟದಲ್ಲಿ ಆಡಲು ನನಗೇನು ಇಷ್ಟ. ಆದ್ರೆ ಆ ಪಗಡೆ ಆಟದಲ್ಲಿ ನೀವು ನನ್ನನ್ನು ಸೋಲಿಸುವುದಿಲ್ಲ ತಾನೇ? ದೇವಿ, ವಿಷ್ಣುವಿನಿಂದ ಮಹಾಲಕ್ಷ್ಮಿಗೆ ಮೋಸವೇ? ಶ್ರೀವತ್ಸಲೆ ದೇವ, ಈ ಜಗತ್ತಿನ ಕಲ್ಯಾಣಕ್ಕಾಗಿ ಈ ಸೃಷ್ಟಿಯ ಯಾವುದೇ ಜೀವಿಗಾದರೂ ನಾನು ಕ್ಷಣ ಮಾತ್ರದಲ್ಲಿ ಮೋಸ ಮಾಡಿಬಿಡಬಲ್ಲೆ. ಆದರೆ
ನನ್ನ ಪರಿಪೂರ್ಣತೆಗೆ ಕಾರಣವಾಗಿರುವ ನನ್ನ ಮಹಾಲಕ್ಷ್ಮಿಗೆ ನಾನು ಮೋಸ ಮಾಡಿಬಿಟ್ಟರೆ ನನಗೆ ನಾನೇ ಮೋಸ ಮಾಡಿಕೊಂಡಂತಲ್ಲವೇ ದೇವಿ. ಹೌದೇ ದೇವ? ಸೋಲುವ ಭಯದಲ್ಲಿ ಈ ನೀನು ನೆಪವನ್ನು ತೆಗೆಯಬಾರದು. ಆಟ ತಾನೆ, ನೀ ಗೆದ್ದು ನಾ ಸೋತರು, ನಾ ಗೆದ್ದು ನೀ ಸೋತರು, ಎರಡು ಒಂದಿಲ್ಲವೇ ದೇವಿ. ಬಾ ಶ್ರೀವತ್ಸಲೆ, ಆಟವನ್ನು ಮೊದಲು ನೀನೇ ಪ್ರಾರಂಭಿಸು. ಹಾಗೆ ಆಗಲಿ ದೇವ. ದಾಳವನ್ನು ಬಿಡು ದೇವಿ. ಏಕೆ ದೇವಿ ಸಂಪಗಿರುವೆ? ಇಲ್ಲ ಸ್ವಾಮಿ, ಸೋಲುವ ಭಯವೇ? ಹಾಗೇನಿಲ್ಲ ದೇವ. ನೋಡ್ತಿರ್ವಿರಾ? ಹಾ, ಬಿಡಲೆ? ಬಿಡಿ. ಈ ದಾಳದಲ್ಲಿ 5 ಬಿದ್ದರೆ ನನ್ನ ಕಾಯಿ ಹೆಣ್ಣಾಗುವುದು. ಬಿಡಲೆ? ಸ್ವಾಮಿ, ಬಿಡಲೆ? ಸ್ವಾಮಿ. ಮಹಾದೇವ, ನೋಡಿದ್ಯಾ ದೇವಿ, ನನ್ನ ಕಾಯಿ ಹೆಣ್ಣಾಯ್ತು. ಈ ದಿನವೂ ನೀನು ನನಗೆ ಸೋತಿರುವೆ. ದೇವ, ನೀವು ಮೊದಲು ನನ್ನ ಸೌಂದರ್ಯಕ್ಕೆ ಸೋತಿಲ್ವೇ ದೇವ? ಆದ ಕಾರಣದಿಂದ ಈ ಆಟದಲ್ಲಷ್ಟೇ ನಾನು ಸೋತಿರುವೆನಷ್ಟೇ ಸ್ವಾಮಿ. ನಿಜ ನಿಜ ಮಹಾಲಕ್ಷ್ಮಿ, ಮೊದಲು ನಾನು ನಿನ್ನ ಈ ಮುದ್ದಾದ ಸೌಂದರ್ಯಕ್ಕೆ ಸೋತು ಹೋದೆನು. ಆದರೆ ನೀನು ನನ್ನನ್ನು ಆಟದಲ್ಲಿಂದು ಜಯಿಸಿದ್ದರೆ ನಿನ್ನ ಚಾತುರ್ಯಕ್ಕೂ ನಾನು ಸೋತಂತಾಗುತ್ತಿತ್ತು. ಏನೇ ಆದರೂ ಈ ನಿನ್ನ ಸೌಂದರ್ಯಕ್ಕೆ ತಕ್ಕ ಕುಶಲತೆ ನಿನ್ನಲ್ಲಿಲ್ಲ ಎಂದು ಸ್ಪಷ್ಟವಾಯಿತು ದೇವಿ. ಆದರೂ ಈ ನಿನ್ನ ಸೇವಾ ಭಾವದಿಂದ ಈ ವಿಷ್ಣು ಸಂತುಷ್ಟಗೊಂಡಿರುವ ಎಲ್ಲಿ ಈ ಅಮೃತಮಯ ಗಳಿಗೆಯಲ್ಲಿ ನಿನಗೆ ಬೇಕಾದ ವರವನ್ನು ಕೇಳಿಕೋ. ದೇವ, ನನಗೆ ಸದಾ ಕಾಲದಲ್ಲಿಯೂ ಸಹ ಈ ನಿಮ್ಮ ಪಾದ ಸೇವೆಯ ಭಾಗ್ಯವು ನನಗಿದ್ದರೆ ಅದೇ ಮಹಾಭಾಗ್ಯವಿಲ್ಲವೇ ಸ್ವಾಮಿ? ಅದು ನಿನಗೆಂದೇ ಶಾಶ್ವತವಾಗಿರುವುದು ದೇವಿ. ಆದರೆ ಶ್ರೀವತ್ಸಲೆ, ಮುಂದೆ ನಡೆಯಬಹುದಾದಂತಹ ಜಗನ್ನಾಟಕದಲ್ಲಿ ಭೃಗುವಿನ ಹತ್ಯುಗ್ರ ಶಾಪಕ್ಕೆ ನಾನು ಗುರಿಯಾಗಿ ಲೋಕ ಕಲ್ಯಾಣಕ್ಕಾಗಿ ಭೂಲೋಕದಲ್ಲಿ ದಶಾವತಾರವನ್ನು ತಾಳುತ್ತಿರುವೆ. ನಾ ತಾಳುವ 10 ಅವತಾರಗಳಲ್ಲೂ ನನ್ನ ವಕ್ಷಸ್ಥಳದಲ್ಲಿ ಮನೆ ಮಾಡಿ ಮಹಾಲಕ್ಷ್ಮಿಯಾಗಿ ನೆಲೆಸಿರುವ ನಿನ್ನ ಅಸ್ತಿತ್ವಕ್ಕೆ ಯಾವುದೇ ಧಕ್ಕೆ ಬಾರದಂತೆ ನೋಡಿಕೊಳ್ಳುವ ವಾಗ್ದಾನವನ್ನು ನೀಡುವೆ. ಅಷ್ಟು ಮಾತ್ರವಲ್ಲದೆ ಈ ಸತ್ಯಯುಗದಲ್ಲಿ ಲಕ್ಷ್ಮೀ ನಾರಾಯಣನಾಗಿರುವ ನಾನು ಮುಂದಿನ ತ್ರೇತಾಯುಗದಲ್ಲಿ ಸೀತಾರಾಮನಾಗಿ, ದ್ವಾಪರ ಯುಗದಲ್ಲಿ ರಾಧಾ ಕೃಷ್ಣನಾಗಿ, ಕಲಿಯುಗದಲ್ಲಿ ಲಕ್ಷ್ಮೀ ವೆಂಕಟೇಶನಾಗಿ ಎಷ್ಟೇ ಕಷ್ಟ ನಷ್ಟಗಳು ಮಾನ ಅಪಮಾನಗಳು ನನಗೆದುರಾದರು ಸದಾ ನಿನ್ನೊಂದಿಗೆ ನಾನಿರುವೆನು ದೇವಿ. ಸಂತೋಷವಾಯಿತೆ ಕನಕ ಸುಂದರಿ. ಹೌದು ಸ್ವಾಮಿ. ನಿನ್ನನ್ನು ಪಡೆಯುವ ಪರಿಪೂರ್ಣನಾದ ನಾನಲ್ಲವೇ ಭಾಗ್ಯವಂತ. ಹೌದು ದೇವ, ನಿಮ್ಮನ್ನು ಕೈ ಹಿಡಿದ ನಾನಲ್ಲವೇ ಭಾಗ್ಯಶಾಲಿಯು. ನಾನೇ ಭಾಗ್ಯವತಿ ಸ್ವಾಮಿ. ನಾನೇ ಭಾಗ್ಯವತಿ, ನಾನೇ ಪುಣ್ಯವತಿ, ನಾನೇ ಭಾಗ್ಯವತಿ, ನಾನೇ ಪುಣ್ಯವತಿ. ಗೋವಿಂದನಿಂದ ಆನಂದ
ಪ್ರೇಮಾನುರಾಗದಿ ಕೈ ಹಿಡಿದೆ. ಸ್ವಾಮಿ, ಪ್ರೇಮಾನುರಾಗದಿ ಕೈ ಹಿಡಿದೆ, ನಿನ್ನನ್ನು ಪಡೆದು ಪರಿಪೂರ್ಣನಾದ ನಾನೇ ಭಾಗ್ಯವಂತ. ನಾರಾಯಣ. ಮಹಾಲಕ್ಷ್ಮಿ, ಸ್ವಾಮಿ, ಏನೋ ನಾದವಾದಂತಿದೆಯಲ್ಲ? ದೇವ ಅತ ನೋಡಿ, ನಾರದ ಮಹರ್ಷಿಗಳು ಇತ್ತಲೇ ಬರ್ತಿರುವಂತೆ ಭಾಷವಾಗುತ್ತಿರುವುದು. ನಿಜ ದೇವಿ, ಹಾ ಸರಸ್ವತಿ ಪುತ್ರ ನಾರದರು. ಮಹಾಲಕ್ಷ್ಮಿ, ದೇವ, ಈ ಜಗತ್ತಿನ ಕಲ್ಯಾಣಕ್ಕೆ ನಾನಾಡುವ ಪ್ರತಿ ಜಗನ್ನಾಟಕಕ್ಕೂ ಸೂತ್ರಧಾರಿ ನಾನಾದರೆ ಪಾತ್ರಧಾರಿಯ ಬ್ರಹ್ಮಪುತ್ರ ನಾರದ ದೇವಿ. ಹೌದೇ ಆ ದೇವ? ದೇವಿ, ನಮ್ಮ ಶೇಷಪೀಠದಲ್ಲಿ ಕುಳಿತು ನಾರದರ ಬರುವಿಕೆಯನ್ನು ನಿರೀಕ್ಷಿಸೋಣ. ಹಾಗೆ ಆಗಲಿ ಸ್ವಾಮಿ. ನಾರಾಯಣ ನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ. ಕರುಣಾವರಣ ಗೀತೆ ಜಯನ. ಕರುಣಾವರಣ ಗೀತೆ ಜಯನ. ನಾರಾಯಣ ಲಕ್ಷ್ಮೀ ನಾರಾಯಣ. ಶಂಖಚಕ್ರ ಗದಾಧರ ಕೋವಿದ ಸುಂದರ. ಜಗಭೂಷಿತ ಪರಮ ಕೃಪಾಕರ. ಶಂಖಚಕ್ರ ಗದಾಧರ ಕೋವಿದ ಸುಂದರ. ಗಣಭೂಷಿತ ಪರಮ ಕೃಪಾಕರ. ಅಗಣಿತ ಮಹಿಮನೆ ಜಗದೋದ್ಧಾರನೆ. ಅಗಣಿತ ಮಹಿಮನೆ ಜಗದೋದ್ಧಾರನೆ. ಕರುಣಾಕರ ಭಯಂಕರ ದೇವಜಯ ಸಾಗರ. ಕರುಣಾಕರ ಭಯಂಕರ ದೇವಜಯ ಸಾಗರ. ನಾರಾಯಣ ಲಕ್ಷ್ಮೀ ನಾರಾಯಣ. ಕರುಣಾವರಣ ಗೀತೆ ಶಯನ. ಕರುಣಾವರಣ ಗೀತೆ ಶಯನ. ನಾರಾಯಣ ಲಕ್ಷ್ಮೀ ನಾರಾಯಣ. ಎಲ್ಲವೂ ನೀನೆ, ಎಲ್ಲವೂ ನೀನೆ. ಸೃಷ್ಟಿ ಶಿಥಿಲಯಕ್ಕೆ ಕಾರಣ ನೀನೆ. ಎಲ್ಲವೂ ನೀನೆ, ಎಲ್ಲವೂ ನೀನೆ. ಸೃಷ್ಟಿ ಶಿಥಿಲಯಕ್ಕೆ ಕಾರಣ ನೀನೆ. ಮುನಿದನ ವಂದಿತ ಶ್ರೀಕರ ಶುಭಕರ. ಮುನಿದನ ವಂದಿತ ಶ್ರೀಕರ ಶುಭಕರ. ದಯಜಾರಿಯ ಧರಣಿ ಕಣ್ ದೇವದಯ ಸಾಗರ. ದಯಜಾರಿಯ ಧರಣಿ ಕಣ್ ದೇವದಯ ಸಾಗರ. ನಾರಾಯಣ ಲಕ್ಷ್ಮೀ ನಾರಾಯಣ. ಕರುಣಾವರಣ ಗೀತೆ ಶಯನ. ಕರುಣಾವರಣ ಗೀತೆ ಶಯನ. ನಾರಾಯಣ ಲಕ್ಷ್ಮೀ ನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ. ಲಕ್ಷ್ಮೀನಾರಾಯಣರಿಗೆ ನಮಸ್ಕರಿಸುವೆನು. ಬಾ ನಾರದ, ನಿನಗೆ ಶುಭವಾಗಲಿ. ಈ ಪೀಠದಲ್ಲಿ ಆಸೀನನಾಗು. ಪರಮಾತ್ಮ ಆಗಬಹುದು. ನಾರದ, ಎಲ್ಲಿಂದ ನಿನ್ನ ಆಗಮನ? ಪರಮಾತ್ಮ ಎಲ್ಲ ಲೋಕಗಳನ್ನು ಸಂಚರಿಸಿಕೊಂಡು ಆಹಾ, ತಮ್ಮ ದರ್ಶನಕ್ಕಾಗಿ ಬಂದಿರುವೆನು. ನಾರದ, ಹಾಗಾದ್ರೆ ನೀನು ಸಂಚರಿಸುವ ಲೋಕದಲ್ಲಿ ಯಾವುದಾದ್ರೂ ಒಂದು ವಿಶೇಷವಾದ ವರ್ತಮಾನವು ಇರಲೇಬೇಕಲ್ಲವೇನು? ವಿಶೇಷವೇನು ಮಾತೆ. ವೇದವತಿ ಅರಸನಾದ ದಕ್ಷ ಬ್ರಹ್ಮನು
ಪರಶಿವನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಸಾವಿರಾರು ಪುತ್ರಿಯರನ್ನು ಪಡೆದು ಸಕಲ ಸುರ ಗಂಧರ್ವರಿಗೆ ತನ್ನ ಸುದ್ದಿಯನ್ನು ಕೊಡುವುದು ನಿಶ್ಚಯಿಸಿದನು. ಕಲ್ಯಾಣ ಮಂಟಪವನ್ನು ಬಹಳ ವೈಭವದಿಂದ ರಚಿಸಿರುವನು. ಅಲ್ಲಿಗೆ ತಮ್ಮ ಆಗಮನೂ ಇರಬಹುದಲ್ಲ. ನಿಜ ನಾರದ. ಆದರೆ ನೀನು ಬರುವ ಮೊದಲೇ ದಕ್ಷ ಬ್ರಹ್ಮನಿಂದ ನನಗೂ ಸಹ ಕರೆಯೋಲೆ ಬಂದಿರುವುದು. ಕೈಲಾಸಪತಿಯಾದ ಪರಮೇಶ್ವರನು ಅಲ್ಲಿಗೆ ಮಧುವಣಿಗನಾಗಿ ಆಗಮಿಸುತ್ತಿರುವನು. ಏನು, ದಕ್ಷನು ತನ್ನ ಸೊತೆಯರಿಗೆ ಅಷ್ಟೊಂದು ವೈಭೋಗದಿಂದ ಕಲ್ಯಾಣವನ್ನು ಮಾಡಬೇಕಾದ್ರೆ ಈ ನಮ್ಮ ದಾಮೋದರನು ಅಲ್ಲಿಗೆ ಹೋಗುತ್ತಿರುವುದುಂಟೆ ನಾರದ್ರೆ? ಜಗನ್ಮಾತೆ, ನಿಜ ನಿಜ. ಕೈಲಾಸಪತಿ ಪರಶುವನ್ನು ಆಗಮಿಸುವಾಗ ನಮ್ಮ ಜನಾರ್ದನ ಹೋಗಿದಿರುವರೇ. ನಾರದ, ದಕ್ಷ ಬ್ರಹ್ಮನು ತನ್ನ ಕಿರಿಯ ಪುತ್ರಿಯಾದ ಸತಿಯನ್ನು ಪರಶಿವನಿಗೆ ಕೊಡಲು ನಿಶ್ಚಯಿಸಿರುವನು. ಆದ್ದರಿಂದ ಆ ಶಿವಸತಿಯರ ಕಲ್ಯಾಣ ವೈಭವವನ್ನು ನಾನು ನೋಡಬಾರದೆ ನಾರದ? ಪರಮಾತ್ಮ, ಆ ಕಲ್ಯಾಣದ ವೈಭವವನ್ನು ನೋಡಲು ನನಗೂ ಸಹ ಕುತೂಹಲ ಇರುವುದು. ಆದ್ದರಿಂದ ನಾನಿನ್ನು ಹೊರಡಲು ಅನುಮತಿಯನ್ನು ಕರುಣಿಸು ಪರಮಾತ್ಮ. ಹೋಗಿ ಬಾ ಬ್ರಹ್ಮಪುತ್ರ, ನಿನಗೆ ಮಂಗಳವಾಗಲಿ. ಎಲ್ಲ ನೀನೆ, ಎಲ್ಲವೂ ನೀನೆ, ಈ ಚಿಲಯಕ್ಕೆ ಕಾರಣ ನೀನೆ. ಎಲ್ಲ ನೀನೆ, ಎಲ್ಲವೂ ನೀನೆ, ಈ ಚಿಲಯಕ್ಕೆ ಕಾರಣ ನೀನೆ. ನಿಜ ಮಡಿಮನೆ ಜಗದೋ ತಾರನೆ, ಅಗಣಿತ ಮಹಿಮನೆ ಜಗದೋದ್ಧಾರನೆ, ಕರುಣಾಕರ ಅಭಯಂಕರ ದೇವಜಯ ಸಾಗರ. ಕರುಣಾಕರ ಅಭಯಂಕರ ದೇವಜಯ ಸಾಗರ. ನಾರಾಯಣ ಲಕ್ಷ್ಮೀನಾರಾಯಣ ಕರುಣಾಭರಣ ಹೀಗೆ ಜಯನ. ಕರುಣಾಭರಣ ಹೀಗೆ ಜಯನ. ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ. ಸ್ವಾಮಿ, ಹಾಗಾದ್ರೆ ನೀವು ದಕ್ಷಲೋಕಕ್ಕೆ ಯಾವಾಗ ಹೊರಡುವಿರಿ ದೇವ? ತೊಳುಬೇಕೆ ದೇವಿ, ಶುಭ ಕಾರ್ಯದ ಶುಭ ಪ್ರಯಾಣವನ್ನು ಶುಭಗಳಿಗೆಯಲ್ಲಿ ಸಿದ್ಧಗೊಳಿಸಬೇಕಿದೆ. ಮಹಾಲಕ್ಷ್ಮಿ, ಸ್ವಾಮಿ, ಹುಣ್ಣಿಮೆಯ ಚಂದ್ರನ ಬೆಳದಿಂಗಳ ಬೆಳಕಿನಂತೆ ಕಂಗೊಳಿಸುತ್ತಿರುವ ಈ ನಿನ್ನ ಕಂಗಳ ಕಾಂತಿ, ತ್ರಿಲೋಕಗಳೇ ಮೆಚ್ಚಿ ಪೂಜಿಸುವ ನಿನ್ನ ಪ್ರೀತಿ ಭಕ್ತಿ ಭಾವಗಳಿಂದ ಈ ವಿಷ್ಣು ಸಂತುಷ್ಟಗೊಂಡಿರುವನು ದೇವಿ. ಬಾ ಶ್ರೀವತ್ಸಲೆ, ಈ ಕ್ಷೀರ ಸಾಗರದ ಪ್ರತಿ ಅಲೆಗಳನ್ನು ಈ ಆನೆಗಳನ್ನಾಗಿಸಿ, ಚಿಮ್ಮುತ್ತಿರುವ ಪಾಲ್ಗಡಲ ಅನಿಗಳನ್ನು ಸೌಗಂಧಿಕ ಪುಷ್ಪಗಳನ್ನಾಗಿಸಿ, ಈ ಸಮಯವನ್ನು ನಮ್ಮ ಏಕಾಂತಕ್ಕಾಗಿ ನಮ್ಮದಾಗಿಸಿಕೊಂಡು ಜಗತ್ತಿನ ಪ್ರೇಮಕ್ಕೆ ನಾವು ಸ್ಫೂರ್ತಿಯಾಗುವ ದೇವಿ ಮಹಾಲಕ್ಷ್ಮಿ. ನಾ ಬಯಸಿದ ಪ್ರೇಮದ ಉಸಿರೇ ಬಾಬಾರೆ ಚಂದದ ಚೆಲುವೆ. ದೇವ, ದೇವಿ, ನಾ ಬಯಸಿದ ಪ್ರೇಮದ ಉಸಿರೇ ಬಾಬಾರೆ ಚಂದದ ಚೆಲುವೆ. ಬಾಬಾ ಮಿನಿ ಬಾ ಪ್ರಿಯ ರಮಣಿ, ಬಾಬಾ ಮಿನಿ ಬಾ ಪ್ರಿಯ ರಮಣಿ, ಬಾರೆನ್ನ ಚೆಲುವಿನ ಗಣಿಗೆ. ನಾ ಬಯಸಿದ ಪ್ರೇಮದ ಉಸಿರೇ ಬಾಬಾರೆ ಚಂದದ ಚೆಲುವೆ. ಮನಮೋಹನಾಂಗಿಯೇ ನೀನು ನನ್ನ ಮನವನ್ನು ತಣಿಸಲು ಬಾರೆ. ಮನಮೋಹನಾಂಗಿಯೇ ನೀನು ನನ್ನ ಮನವನ್ನು ತಣಿಸಲು ಬಾರೆ. ಬಾಬಾ ಮಿನಿ ಬಾ ಪ್ರಿಯ ರಮಣಿ.
ಚೆಲುವಿನ ಗಣಿಯೇ ದೇವಿ ನಾ ಬಯಸಿದ ಪ್ರೇಮದ ಉಸಿರೇ ಬಾಬಾರೆ ಚಂದದ ಚೆಲುವೆ ನೀನಾಡುವಲವಿನ ಗೀತೆ ನಿನಗಾಗಿ ಬಂದೆನು ವನಿತೆ ದೇವಿ ನೀನಾಡುವಲವಿನ ಗೀತೆ ನಿನಗಾಗಿ ಬಂದೆನು ವನಿತೆ ನಲವಿಂದದಿ ನೀ ನಟಿಸುತ್ತಲಿ ನಲವಿಂದದಿ ನೀ ನಟಿಸುತ್ತಲಿ ಬಾರೆನ್ನ ಚೆಲುವಿನ ಗಣಿಯೇ ದೇವಿ ನಾ ಬಯಸಿದ ಪ್ರೇಮದ ಉಸಿರೇ ಬಾಬಾರೆ ಚಂದದ ಚೆಲುವೆ ಕಡೆವಾಗ ಪಾಲ್ಗಡಲನ್ನು ಸಿರಿದೇವಿ ಮೂಡಿದೆ ನೀನು ದೇವಿ ಕಡೆವಾಗ ಪಾಲ್ಗಡಲನ್ನು ಸಿರಿದೇವಿ ಮೂಡಿದೆ ನೀನು ನಿನ್ನ ನೋಡಿದೆ ನಾ ಮೆಚ್ಚಿದೆ ನಿನ್ನ ನೋಡಿದೆ ನಾ ಮೆಚ್ಚಿದೆ ನಿನ್ನ ಕೈ ಹಿಡಿದು ಪರಿಪೂರ್ಣನಾದೆ ಮಹಾಲಕ್ಷ್ಮಿ ಸ್ವಾಮಿ ನಿನ್ನ ಕೈ ಹಿಡಿದು ಪರಿಪೂರ್ಣನಾದೆ ನಾ ಬಯಸಿದ ಪ್ರೇಮದ ಉಸಿರೇ ಬಾಬಾರೆ ಚಂದದ ಚೆಲುವೆ ನಾ ತಾಳುವೆ ದಸಾವತಾರ ಪ್ರಿಯ ಬಾಮೆಯೇ ಹೋಗೆಯ ದೂರ ನಾ ತಾಳುವೆ ದಸಾವತಾರ ಪ್ರಿಯ ಬಾಮೆಯೇ ಹೋಗೆಯ ದೂರ ಯುಗ ಯುಗಗಳಲ್ಲೂ ನಿನ್ನ ಕೈ ಹಿಡಿವೆ ಉಸಿರುಸಿರಿನಲ್ಲೂ ನಿನ್ನ ಪ್ರೀತಿಸುವೆ ಯುಗ ಯುಗಗಳಲ್ಲೂ ನಿನ್ನ ಕೈ ಹಿಡಿವೆ ಉಸಿರುಸಿರಿನಲ್ಲೂ ನಿನ್ನ ಪ್ರೀತಿಸುವೆ ನನ್ನ ಮನದಲ್ಲೇ ಮನೆ ಮಾಡಿ ನೆಲೆಸಿರುವೆ ದೇವಿ ಸ್ವಾಮಿ ನನ್ನ ಮನದಲ್ಲೇ ಮನೆ ಮಾಡಿ ನೆಲೆಸಿರುವೆ ಪ್ರಾಣನಾಥ ನಾ ಬಯಸಿದ ಪ್ರೇಮದ ಉಸಿರೇ ಬಾಬಾರೆ ಚಂದದ ಚೆಲುವೆ ನಾ ಬಯಸಿದ ಪ್ರೇಮದ ಉಸಿರೇ ಬಾಬಾರೆ ಚಂದದ ಚೆಲುವೆ ಬಾಬಾಮಿನಿ ಬಾ ಪ್ರಿಯರಮಣಿ ಬಾಬಾಮಿನಿ ಬಾ ಪ್ರಿಯರಮಣಿ ಬಾರೆನ್ನ ಚೆಲುವಿನ ಗಣಿಯೇ ನಾ ಬಯಸಿದ ಪ್ರೇಮದ ಉಸಿರೇ ಬಾಬಾರೆ ಚಂದದ ಚೆಲುವೆ ನಾ ಬಯಸಿದ ಪ್ರೇಮದ ಉಸಿರೇ ಜಗವೆಲ್ಲ ನೀನು ನಿನ್ನ ಮನವನ್ನು ತೆರೆದು
ಮನವನು ತೆರೆದು ಜ್ಞಾನದಿಂದ ಕಾಣೋ ಶಿವನ ಧ್ಯಾನದಿಂದ ಕಾಣೋ ಶಿವನ ಧ್ಯಾನದಿಂದ ಜ್ಞಾನ ಜ್ಯೋತಿಯೋ ಧ್ಯಾನದಿಂದ ಜ್ಞಾನ ಜ್ಯೋತಿಯೋ ತಾನಾಗಿ ಕಾಂಬುದು ಮಾನಸದಿ ತಾನಾಗಿ ಕಾಂಬುದು ಮಾನಸದಿ ಮಾನವ ನೋಡು ನೀ ಸ್ಥಾಣುವಿರುಂದಿ ಜಗವೆಲ್ಲ ಆ ಮಾನವ ದಕ್ಷ ಲೋಕದ ವೈಭವವನ್ನು ಏನೆಂದು ಹೇಳಿದೆ. ಅವನು ಎಷ್ಟಾದರೂ ನವಬ್ರಹ್ಮರುಗಳ ಅಧಿನಾಯಕ. ತನ್ನ ಪುತ್ರಿಯರಾದ ರೋಹಿಣಿ ಸತಿಯರೇ ಮೊದಲಾದ ಹೆಣ್ಣು ಮಕ್ಕಳನ್ನು ಪ್ರತಿಯೊಬ್ಬ ದೇವತೆಗೂ ಕೊಟ್ಟು ವಿವಾಹ ಮಾಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸುತ್ತಿರುವನು. ಆದ್ದರಿಂದ ನಾನೀಗಲೇ ಹೋಗಿ ಆ ದಕ್ಷ ಸುತೆಯರ ಕಲ್ಯಾಣಕ್ಕೆ ಸಹಾಯಕನಾಗುವನು. ಅದು ದಕ್ಷ ಬ್ರಹ್ಮನ ಸಾಮಿತ್ರನಾದ ಜಾಲಬ್ರಹ್ಮನು ಇತ್ತಲೇ ಬರುತ್ತಿರುವನು. ಮೋದ ಹೊದಗಿತು ಬರದೊಳಗೀಗ ಮುದವಿಂದೆಸಿ ಮೋದ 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 ಮುದವಿಂದೆಸಿವ ಮೋದ ಪರಿವಿಧದಲ್ಲಿ ರಂಜಿಸಲಿರುವ ತರದರದಿಂದಲೇ ಮಿನುಗುತ್ತಲಿರುವ ಪರಿವಿಧದಲ್ಲಿ ರಂಜಿಸಲಿರುವ ಥರಥರದಿಂದಲೇ ಮಿನುಗುತ್ತಲಿರುವ ಕಲ್ಯಾಣದ ಮಿನುಗುತ್ತಲಿರುವ ಕಲ್ಯಾಣದ ಹೊರಮಂಟಪದ ಚೆಲುವಿನ ಸಿರಿಯ ಮೋದ ಒದಗಿತು ಬರೋದೊಳಗೀಗ ಮುದದಿಂದೆಸೆಯುವ ಮೋದ ದದಿಸುಗಾಕರು ಹರಿಯರ ಸುರರು ಬರದಿಂತಾರುತ ಬರುವರು ಜವದಿ ದದಿಸುದಾಕರು ಹರಿಯರ ಸುರರು ಬರದಿಂತಾರುತ ಬರುವರ ಜವದಿ ಕರಗತವೆನಿಸುವ ಪರಿಪರಿ ವಿಧದಲ್ಲಿ ಕರಗತವೆನಿಸುವ ಪರಿಪರಿ ವಿಧದಲ್ಲಿ ಹೊರಮಂಟಪದ ಚೆಲುವಿನ ಸಿರಿಯ ಮೋದ ಒದಗಿದ್ದು ಬರದೊಳಗೀಗ ಮುದದಿಂದೆಸೆಯುವ ಮೋದ ಮುದದಿಂದೆಸೆಯುವ ಮೋದ ಮುದದಿಂದೆಸೆಯುವ ಮೋದ. ಪೂಜ್ಯರಿಗೆ ನಮಸ್ಕರಿಸು. ಶಿವೋಹಂ. ದೇವ ಎಲ್ಲಿಗೆ ದೇವ ಮಾಡುತ್ತೀರಿ? ಸುರಗಂಧರ್ವರ ಅಧಿದೈವನು ರಾಜರಾಜೇಶ್ವರನು ವಿಭೂತಿ ಪಂಜರನೂ ಆದ ಪರಮೇಶ್ವರನು ಸಾಮಾನ್ಯ ವೇಷಧಾರಿಯಾಗಿ ದಕ್ಷ ಸುತೆಯರ ವಿವಾಹ ಮಂಟಪದಲ್ಲಿ ಅಲಂಕರಿಸಿರುವನು. ಆದ್ದರಿಂದ ನಾನೂ ಸಹ ಅಲ್ಲಿಗೆ ಹೋಗುತ್ತಿರುವೆನು. ಬಹಳ ಸಂತೋಷ ಬಹಳ ಸಂತೋಷ. ದಕ್ಷ ಸುದ್ದಿಯ ವಿವಾಹಕ್ಕೆ ತಾವಾಗಿ ಎಲ್ಲ ನೆರವೇರುತ್ತಿರುವುದು ಇದೊಂದು ದಕ್ಷ ಲೋಕದ ಸೌಭಾಗ್ಯ ಸೌಭಾಗ್ಯ. ಜಾಲಬ್ರಹ್ಮ, ನೀನು ದಕ್ಷಬ್ರಹ್ಮನ ಸೇನಾನಿ. ಕೇಳು, ಆ ದಕ್ಷಬ್ರಹ್ಮನ ಪರಾಕ್ರಮಕ್ಕೆ ಹೆದರಿ ದೇವತೆಗಳು ತಾವಾಗಿಯೇ ಬರುತ್ತಿಲ್ಲ. ಅದೊಂದು ಆ ಪರಮೇಶ್ವರನ ದಿವ್ಯ ದರ್ಶನಕ್ಕಾಗಿ ಬರುತ್ತಿರುವರು. ಹಾಗಾದರೆ ದಕ್ಷ ಜಾತಿಯ ಕಲ್ಯಾಣಕ್ಕೆ ಬರುವುದಿಲ್ಲವೇ? ಆ ಪರಮೇಶ್ವರನ ದರ್ಶನವನ್ನು ಮಾಡಿದ ಮೇಲೆ ಕಲ್ಯಾಣವೇನು, ಅನೇಕ ಸುಖ ಸಂಪತ್ತುಗಳು ತಾವಾಗಿಯೇ ಹರಿದು ಮುಂಗಾಣುವುದು. ಏನು ದೇವಲೋಕದಲ್ಲಿ ದಕ್ಷನಿಗಿಂತ ಪೂಜ್ಯರ್ಯಾರು? ಹಾಗೆನ್ನಬಾರದು ಜಾಲಬ್ರಹ್ಮ. ಒಂದು ಕಡೆ ಶಿವಧ್ಯಾನ, ಮತ್ತೊಂದು ಕಡೆ ಮತ್ತೊಂದು ಧ್ಯಾನವನ್ನು ಮಾಡಬಾರದು. ಇದೆಲ್ಲವೂ ರಾಜಸದಿಂದ ಕೂಡಿದ ಅಹಂಕಾರವಾಗಿರುವುದು. ಪೌರುಷ ಅಹಂಕಾರವಲ್ಲವೇ? ಆ ಪೌರುಷ ವಿಧಿಗೆ ಅಧೀನವಾಗಿರುವುದು. ಆ ವಿಧಿಯನ್ನು ಈ ಜಾಲಬಂಧದಿಂದ ಗೆಲ್ಲಬಹುದು. ಅದೊಂದು ಸಾಧ್ಯವಿಲ್ಲದ ಮಾತು ಜಾಲಬ್ರಹ್ಮ. ಬಾ, ಕಾಲಾತೀತವಾಯಿತು. ನಾವಿನ್ನು ಕಲ್ಯಾಣ ಮಂಟಪಕ್ಕೆ ಹೋಗೋಣ. ಅದು ನಿನಗೆ ಮುಂದೆ ನಿನಗೇ ಗೊತ್ತಾಗುವುದು. ಆಗಬಹುದು.
ಧನಿಸುದಾಕರು ಹರಿಯರ ಸುರರು ಬರದಿಂತಾರುತ್ತ ಬರುವರು ಜವದೆ ಧನಿಸುದಾಕರು ಹರಿಯರ ಸುರರು ಬರದಿಂತಾರುತ್ತ ಬರುವರು ದೇವದಿ ಕರಗತವೆನಿಸುವ ಬರಿ ಬರಿ ವಿಧದಲ್ಲಿ ಕರಗತವೆನಿಸುವ ಬರಿ ಬರಿ ವಿಧದಲ್ಲಿ ಸೂರಮಂಟಪದ ಚೆಲುವಿನ ಸಿರಿಯ ಮೋದ ಒದಗಿದ್ದು ಬರದೊಳಗೀಗ ಮುದದಿಂದೆಸೆಯುವ ಮೋದ ಮುದದಿಂದೆಸೆಯುವ ಮೋದ ಮುದದಿಂದೆಸೆಯುವ ಮೋದ ಗೌರೀಶ ವಿನಾಶ ಈ ಜಯ ಜಯ ಜಗದೀಶ ಜಯ ಗೌರೀಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ ಜಗದೀಶ ಜಯ ಗೌರೀಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ ಕೈಲಾಸವಾಸ ಹೇ ಪರಮೇಶ ಗೌರೀಶ ತಂದೆಯು ನೀನೆ ತಾಯಿಯು ನೀನೆ ನಂಬಿದ ಭಕ್ತರ ಬಂಧುವ ನೀನೆ ತಂದೆಯು ನೀನೆ ತಾಯಿಯು ನೀನೆ ನಂಬಿದ ಭಕ್ತರ ಬಂಧುವ ನೀನೆ ಸುಂದರ ನಯನ ಚಂದಿರವದನ ಸುಂದರ ನಯನ ಚಂದಿರವದನ ಸಲಹೋ ಪಾರ್ವತಿ ರಮಣ ತೋರು ಪಾವನ ಚರಣ ಜಯ ಜಯ ಜಗದೀಶ ಜಯ ಗೌರೀಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ ಕೈಲಾಸವಾಸ ಹೇ ಪರಮೇಶ ಗೌರೀಶ ನಾಮವ ಭಜಿಸಲು ನಾನು ಭಗವಂತನ ಮೇಲೆ ದಯ ಬಾರದೇನು ನಿಂದಯ ನಾಮವ ಭಜಿಸಲು ನಾನು ಭಗವಂತನ ಮೇಲೆ
ದಯ ಬಾರದೇನು ನಿನ್ನನು ನೋಡದ ಕಣ್ಣುಗಳೇಕೆ ನಿನ್ನನು ನೋಡದ ಕಣ್ಣುಗಳೇಕೆ ಪೂಜಿಸದ ಕೈಗಳಿನ್ಯೇಕೆ ವ್ಯರ್ಥದ ಜನುಮವಿದೇಕೆ ಸೇರುವೆ ನಾನಿಲ್ಲ ಪಾದಾರವಿಂದ ಕರೆದು ಕರುಣಾಳು ಹೇ ಪರಮೇಶ ಸೇರುವೆ ನಾನಿಲ್ಲ ಪಾದಾರವಿಂದ ಕರೆದು ಕರುಣಾಳು ಹೇ ಪರಮೇಶ ಗೌರಿ ಕೈಲಾಸವಾಸ